ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಸೈಬರ್ಸ್ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಗೆ ಕುಶಾಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಗಾಗಲೇ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ, ಇನ್ಫರ್ಟೈಲ್ ಮೊಟ್ಟೆಗಳ್ನ ಇಟ್ಟಿರ್ತವೆ ಬರ್ಡ್ಸ್ಗಳು, ಅದನ್ನ ಹೇಗೆ ಕಂಡುಹಿಡಿಯೋದು, ಅದ್ರ ಬಗ್ಗೆ ಏನೇನು ಇದೆ ಎಲ್ಲ ತಿಳ್ಕೊಳೋಣ. ಸೊ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ದಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, 60 ಮೊದಲು 70% ಅಂತ ಹೇಳ್ತಿದ್ದೆ, ಇವಾಗ 70%ಅಲ್ಲಿ ನಾನು ಹೇಳಿ 1% ಮಾಡೋರೆ. ಸೊ ಹಂಗಾಗಿ 69% ಜನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಯಾರಿಗೆ ಲೈಕ್ ಮಾಡಬೇಕು ಅಂತ ಇರುತ್ತೆ ಲೈಕ್ ಮಾಡಿ. ದಯವಿಟ್ಟು ಲೈಕ್ ಮಾಡೋದ್ರಿಂದ 4 ಜನಕ್ಕೆ ಹೆಲ್ಪ್ ಆಗುತ್ತೆ. ನೀವು ಒಂದು ಲೈಕಿಂದ 4 ಜನಕ್ಕೆ ಆಟೋಮೆಟಿಕ್ ರೆಕಮೆಂಡೇಷನ್ ಆಗುತ್ತೆ. ಸೊ ನೀವೇನು ಶೇರ್ ಮಾಡೋದೇನು ಬೇಕಾಗಿಲ್ಲ, ಆಟೋಮೆಟಿಕ್ ನಿಮ್ಗೆ ಶೇರ್ ಮಾಡೋಕ್ಕಿಂತ ಟೈಮ್ ಇಲ್ಲ ಅಂತಂದರೆ ಜಸ್ಟ್ ಒಂದು ಲೈಕ್ ಮಾಡ್ಕೊಂಡ್ರೆ ಸಾಕು, ಅದೇ ಶೇರ್ ಆಗಿಬಿಡುತ್ತೆ ಆಟೋಮೆಟಿಕ್ಕಾಗಿ. ಓಕೆ ಗೈಸ್, ಬನ್ನಿ ವಿಡಿಯೋನ ಶುರು ಮಾಡೋಣ. ಮುಂಚೆ ಒಂದೇ ಒಂದು ವಿಷಯ ಏನು ಅಂತ ಅಂದರೆ, ನಾನೊಂದು ಹೊಸ ಚಾನಲ್ ಶುರು ಮಾಡಿದ್ದೀನಿ ಅಂತ ನಿಮಗೆಲ್ಲ ಆಲ್ಮೋಸ್ಟ್ ಜನಕ್ಕೆ ಗೊತ್ತಿರುತ್ತೆ. ಯಾರ್ಯಾರು ಗೊತ್ತಿಲ್ಲ ಅವರೆಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಆ ಚಾನಲ್ಗೆ ನಾನು ಇಟ್ಟಿದ್ದೀನಿ ಹೆಸ್ರನ್ನ, ಬಟ್ ನಿಮಗೆ ಯಾವ ಥರ ಹೆಸರು ಗೊತ್ತಿದ್ದರೆ ಹೇಗೆ ಈ ಚಾನಲಿಗೆ ಸಜೆಸ್ಟ್ ಮಾಡಿದ್ರಿ ಚಾನಲ್ ಹೆಸ್ರುಗಳ್ನ, ಸೊ ಅದೇ ಥರನೇ ಈ ವಿಡಿಯೋದ ಕೆಳಗಡೆ ನಿಮ್ಮ ಅನಿಸಿಕೆಗಳು ಚಾನಲ್ ಹೆಸರು ಬಗ್ಗೆ, ಅಂದರೆ ನಿಮಗೆ ಅದರ ಹೊಸ ಚಾನಲ್ ಮಾಡಿದ್ದೀನಲ್ಲ ಆ ಚಾನಲ್ ಏನೇನು ರಿಲೇಟೆಡ್ ಅಂತಂದರೆ ವ್ಲಾಗ್ಸು, ಫುಡ್ ವ್ಲಾಗ್ಸು, ಅಂದರೆ ಆವಾಗಲೇ ಹಾಕಿದ್ನಲ್ಲ ಕಾಮಿಡಿ ಕಂಟೆಂಟ್ಸು, ಆ ಥರ ಈ ಥರ ಎಲ್ಲ ಮಿಕ್ಸ್ ಕಂಟೆಂಟು, ಅದಕ್ಕೆ ಏನಿಡ್ಬೋದು ಅನ್ನೋದಕ್ಕೆ ಹೆಸರುಗಳ್ನ ಸ್ವಲ್ಪ ಸಜೆಸ್ಟ್ ಮಾಡಿ. ಹೆಸರುಗಳ್ನ ಕಮೆಂಟ್ ಸೆಕ್ಷನಲ್ಲಿ, ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಯಾರ್ದಾರ ಒಬ್ರದ್ದು ಪಿಕ್ ಮಾಡ್ತೀನಿ. ಸರಿ ಹೆಂಗೆ ಸಾಯಿ ಬರ್ಡ್ಸ್ಗಳ್ನ ಪಿಕ್ ಮಾಡಿದ್ನ ಅದೇ ಥರನೇ ಇದನ್ನು ಕೂಡ. ಓಕೆ ಗೈಸ್, ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಮೊದಲು ನಾನು ನೋಡಿರೋ ಪ್ರಕಾರ ನನಗೆ ವಾಟ್ಸಪ್ಪಲ್ಲಿ ಇದ್ರ ಮೇಲೆ ಸಖತ್ತು ಏನಂತಾರೆ ಮೆಸೇಜಸ್ಗಳು ಮತ್ತು ಕಮೆಂಟ್ಸಲ್ಲಿ ಬಂದಿದ್ದಾವೆ. ಕಮೆಂಟ್ಸ್ಗಳು ಎಲ್ಲ ಬಂದಿದ್ದಾವೆ. ಏನಂತಂದರೆ ಅವ್ರ ಬರ್ಡ್ಸ್ಗಳು ಮೊಟ್ಟೆ ಇಟ್ಟು 1 ತಿಂಗಳಾಗಿದೆ, 2 ತಿಂಗಳಾಗಿದೆ, ಆದರೂ ಕೂಡ ಮರಿಯಾಗಿಲ್ಲ. 7-8 ಮೊಟ್ಟೆ ಇಟ್ಟಿದೆ, ಆದರೂ ಕೂಡ ಮರಿಯಾಗಿಲ್ಲ. ನಾವೀಗೇನು ಮುಟ್ಟಬೇಕಾ ಬೇಡವಾ, ಏನು ಎತ್ತ ಎಲ್ಲ. ಸೊ ಅದರಲ್ಲಿ ಏನಂತಂದರೆ, ಇವಾಗ ಫಸ್ಟು ನಿಮ್ಮ ಬರ್ಡ್ಸ್ಗಳು ಒಂದು ಮೊಟ್ಟೆ ಇಕ್ಕಿ ಫಸ್ಟು ಮೊಟ್ಟೆ ಇಟ್ಟು ಅದು ಫಸ್ಟ್ ಮೊಟ್ಟೆ ಇಡುತ್ತಲ್ಲ ಅವತ್ತಿಂದ 21 ಡೇಸ್ ಕೌಂಟ್ ಮಾಡ್ಕೊಳ್ಳಿ ಕ್ಯಾಲೆಂಡ್ರಲ್ಲಿ. 21 ಡೇಸ್ ಕೌಂಟ್ ಮಾಡಿಕೊಂಡ್ರೆ ಆ 21 ಡೇಸ್ ಮ್ಯಾಕ್ಸಿಮಮ್ ನಾನು ಹೇಳ್ತಾ ಇರೋದು 21 ಡೇಸ್, ಯಾಕೆಂದರೆ 18 ಡೇಸ್ 19 20 ಆಗ್ಬಿಡುತ್ತೆ ಮರಿಗಳು. ಸೊ 21 ಡೇಸ್ ಒಳಗಡೆ ಅದು ಮರಿ ಆಗಬೇಕು, ಅಥವಾ 21 ಡೇಸ್ ಮ್ಯಾಕ್ಸಿಮಮ್ ಅದು ಮರಿ ಆಗಬೇಕು. ಅಕಸ್ಮಾತ್ 22nd ಡೇ ಅದು ಇನ್ನೂ ಮರಿ ಆಗಿಲ್ಲ ಅಂತಂದರೆ ದಯವಿಟ್ಟು ಮೊಟ್ಟೆನ ತೊಗೊಂಡು ಚೆಕ್ ಮಾಡಿ. ಅದು ಇನ್ಫರ್ಟೈಲ್ ಅಥವಾ ಡೆತ್ ಇನ್ ಶೆಲ್ ಏನಾರ ಒಂದು ಆಗಿದ್ದರೆ ದಯವಿಟ್ಟು ಅದನ್ನು ಎಸಿಬೇಕಾಗುತ್ತೆ ನೀವು. ಸೊ ನಾನು ಹೇಳಿದ್ನಲ್ಲ ಅದೇ ಥರನೇ ಫಸ್ಟ್ ಮೊಟ್ಟೆಗೆ 21 ಡೇಸ್ ಅಂದರೆ ಅಲ್ಲಿಂದ 2 ಡೇಸ್ ಗ್ಯಾಪಲ್ಲಿ ಎಲ್ಲ ಬರ್ಡ್ಸ್ ಎಲ್ಲ ಮೊಟ್ಟೆಗಳು ಕೂಡ ಮರಿ ಆಗಿಬಿಡ್ತವೆ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ಫರ್ಟೈಲ್ ಎಗ್ಗು 1 ತಿಂಗಳು ಮುಂಚೆ ಇಟ್ಟಿರುತ್ತೆ, ಏನೂ ಪ್ರೋಗ್ರೆಸ್ ಇಲ್ಲ, ಏನೂ ಚಿಕ್ಸ್ ಇರೋಲ್ಲ, ಆಮೇಲೆ ಇನ್ಕ್ಯುಬೇಷನ್ ಕೊಡ್ತಿರಲ್ಲ ಅಂತೆಲ್ಲ ಹೇಳ್ತಾ ಇರ್ತೀರ. ಇನ್ಕ್ಯುಬೇಷನು ಕೊಡ್ತಾಯಿಲ್ಲ ಬ್ರೋ, ನಮ್ಮ ಬರ್ಡ್ಸ್ಗಳು ಮೊಟ್ಟೆ ಇಕ್ಬಿಟ್ಟಿದ್ದೇವೆ, ಆದರೆ ಇನ್ಕ್ಯುಬೇಷನ್ ಕೊಡ್ತಾಯಿಲ್ಲ, ಮತ್ತು ಮರಿ ಕೂಡ ಮಾಡ್ತಾಯಿಲ್ಲ, ಮತ್ತು ಏನೂ ಪ್ರೋಗ್ರೆಸ್ ಇಲ್ಲ ಅಂತ ಕೂಡ ಹೇಳ್ತಾ ಇರ್ತೀರ. ಸೊ ಇದ್ರ ಏನೇನು ಇನ್ಕ್ಯುಬೇಷನ್ ಯಾಕೆ ಕೊಡೋಲ್ಲ ಅಂತಂದರೆ ಅದಕ್ಕೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿರುತ್ತೆ ಅದು ಇನ್ಫರ್ಟೈಲ್ ಮೊಟ್ಟೆ ಇಟ್ಟಿದ್ದೀನಿ ಅಂತ. ಸೊ ಹಂಗಾಗಿ ಅದು ಇನ್ಕ್ಯುಬೇಷನ್ ಕೊಡ್ತಾ ಇರಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಅದು ಇನ್ಕ್ಯುಬೇಷನ್ ಕೊಡಲಿಲ್ಲ ಅಂತಂದರೆ ಇನ್ನೇನು ಮರಿ ಡೆವಲಪ್ ಆಗೋಲ್ಲ. ಸೊ ಹಂಗಾಗಿ ಮರಿ ಮಾಡಲ್ಲ, ಮತ್ತು ಇದು ಕೂಡ ಇರೋಲ್ಲ, ಪ್ರೋಗ್ರೆಸ್ ಕೂಡ ಇರೋಲ್ಲ. ನೆಕ್ಸ್ಟು ಅದು ನೀವು ಎಸಿಬೇಕಾ ಬೇಡವಾ ಅಂತ ಕೇಳಿದ್ರೆ, ಅದೇ ನಾನು ಹೇಳಿದ್ನಲ್ಲ, ಅದು ಇನ್ಕ್ಯುಬೇಷನ್ ಕೊಡ್ತಾಯಿಲ್ಲ ಅಂದರೂ ಕೂಡ ಒಂದು 21 ಡೇಸು ಫಸ್ಟ್ ಮೊಟ್ಟೆ ಇಡುತ್ತಲ್ಲ ಅವತ್ತಿಂದ 21 ಡೇಸು ಅಷ್ಟೊತ್ತಿಗೆ ಎಲ್ಲ ಮೊಟ್ಟೆನೂ ಇಟ್ಕೊಂಡು ಎಲ್ಲ ಪ್ರೋಗ್ರೆಸ್ ಆಗಿರುತ್ತೆ. ಸೊ ಫಸ್ಟ್ ಮೊಟ್ಟೆಯಿಂದ 21 ಡೇಸ್ ಕೌಂಟ್ ಮಾಡ್ಕೊಳ್ಳಿ ಕ್ಯಾಲೆಂಡ್ರಲ್ಲಿ. ಫಸ್ಟ್ ಮೊಟ್ಟೆ ಇವಾಗ ನೀವು 1-2 ದಿನ ಬಿಟ್ಟು ಇದ್ರೂ ಪರವಾಗಿಲ್ಲ, 21 ಡೇಸ್ ಕ್ಯಾಲೆಂಡ್ರಲ್ಲಿ ಕೌಂಟ್ ಮಾಡಿಕೊಂಡ್ರೆ ಅಷ್ಟರೊಳಗೆ ಅದು ಏನೂ ಪ್ರೋಗ್ರೆಸ್ ಆಗಿಲ್ಲ ಅಂತಂದರೆ ನೀವು ಮೊಟ್ಟೆನ ಎಸೀರಿ. ಒಂದ್ಸರಿ ಚೆಕ್ ಮಾಡಿ. ನಾನು ನಿಮಗೆ ಇನ್ಫರ್ಟೈಲ್ ಎಗ್ ಹೇಗೆ ಚೆಕ್ ಮಾಡೋದು, ಫರ್ಟೈಲ್ ಎಗ್ ಹೇಗೆ ಚೆಕ್ ಮಾಡೋದು ಅಂತ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಮೊಬೈಲಲ್ಲಿ ಟಾರ್ಚ್ ಇಟ್ಕೊಂಡು ಅದ್ರ ಮೇಲೆ ಮೊಟ್ಟೆ ಇಟ್ಟು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದು ವೀಡಿಯೋ ಕೂಡ ಹಾಕಿರ್ತೀನಿ, ಅದು ಕೂಡ ಐ ಕಾರ್ಡಲ್ಲಿ ಹಾಕಿರ್ತೀನಿ ನಾನು. ನೀವು ಐ ಕಾರ್ಡ್ ಕ್ಲಿಕ್ ಮಾಡಿದ್ರೆ ಐ ಕಾರ್ಡ್ ಏನು ಅಂತ ನೀವು ಕೇಳಿದ್ರೆ ಮೇಲ್ಗಡೆ ಒಂದು ಲೈನ್ ಬರುತ್ತೆ, ಅಂದರೆ ಒಂದು ಪಟ್ಟಿ ಥರ ಬರುತ್ತೆ. ಸೊ ಅಲ್ಲಿ ನಿಮಗೇನೋ ಒಂದು ತೋರಿಸುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಆ ವೀಡಿಯೋದು ಲಿಂಕ್ ತೋರಿಸುತ್ತೆ ಅಲ್ಲಿ. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟ್ ವೀಡಿಯೋಗೆ ಹೋಗ್ತೀರಾ. ನೆಕ್ಸ್ಟ್ ಬಂದ್ಬಿಟ್ಟು ಅದೇ ನಾನು ಹೇಳಿದ್ನಲ್ಲ, ಲೈಟ್ ತೊಗೊಂಡೆಲ್ಲ ಚೆಕ್ ಮಾಡಾದ ಮೇಲೆ ಮೊಟ್ಟೆ ರೆಡ್ ಇಲ್ಲ ಅಂತಂದರೆ ಇನ್ಫರ್ಟೈಲು. ಅಂದರೆ ಇವಾಗ 21 ಡೇಸ್ವರೆಗೂ ಕಾಯೋಕ್ಕಾಗಲ್ಲ ಬ್ರೋ, ನಾನು ಮುಂಚೆನೇ ಚೆಕ್ ಮಾಡ್ಕೊಬೇಕು ಅಂತ ಅಂದರೆ ಒಂದು 10-12 ಡೇಸ್ ಆಗೋವರೆಗೂ ಕಾಯಿರಿ. ಫಸ್ಟ್ ಮೊಟ್ಟೆ ಇಟ್ಟು 12 ಡೇಸ್ ಆರ್ಗೂ
ಟ್ವೆಲ್ತ್ ಡೇ ಏನು ಮಾಡಿ ಅಂತಂದರೆ ಆತ ನಾನು ಹೇಳಿದ್ನಲ್ಲ 21 ಡೇ ಅದೇ ಮೊಬೈಲ್ ಟಾರ್ಚ್ ಇಕ್ಬಿಟ್ಟು ಮೊಟ್ಟೆ ಇನ್ಫರ್ಟೈಲ್ ಇದೆ ಇಲ್ವಾ ಅಂತ ಚೆಕ್ ಮಾಡೋದು. ಅದು ಟಾರ್ಚ್ ಮೇಲೆ ಮೊಟ್ಟೆ ಇಕ್ಕಿದ್ರೆ, ಲೈಟ್ ಮೇಲೆ ಮೊಟ್ಟೆ ಇಕ್ಕಿದ್ರೆ ನಿಮಗೆ ರೆಡ್ ಬಂತು ಅಂತಂದರೆ 12th ಡೇಗೂ ಅದು ಫರ್ಟೈಲ್ ಮೊಟ್ಟೆ. 12th ಡೇಗೂ ಅದು ಎಲ್ಲೋ ಇದೆ ಅಂತ ಅಂದರೆ ಅದು ಖಂಡಿತ ಇನ್ಫರ್ಟೈಲ್ ಮೊಟ್ಟೆ. ಕೆಲವರು ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರೋ ಬ್ರೀಡರ್ಸ್ಗಳು ಆರಾಮಾಗಿ 6 ಡೇಸ್ಗೂ ಗೊತ್ತಾಗ್ಬಿಡುತ್ತೆ. ಇನ್ನು ಕೆಲವ್ರಿಗೆ ನನಗೆಲ್ಲ ನಾನೆಲ್ಲ 3 ಡೇಸ್ 4 ಡೇಸ್ಗೆಲ್ಲ ಗೊತ್ತಾಗ್ಬಿಡುತ್ತೆ ನನಗೆ. ಸೊ ಫಸ್ಟ್ ನನಗೂ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಹಂಗೆ ಬರ್ತಾ ಚೆಕ್ ಮಾಡ್ತಾ ಬಂದಾಗ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದಾಗ ಗೊತ್ತಾಯಿತು ನನಗೆ. 4 ಡೇಸಲ್ಲೇ ಗೊತ್ತಾಗ್ಬಿಡುತ್ತೆ. ಬಟ್ ನಾನು ಪ್ರಿಫರ್ ಮಾಡೋದು ಎಲ್ರಿಗೂ ಕೂಡ 6 ಅಥವಾ ಅದು ಬ್ರೀಡಿಂಗ್ ನೀವು ಮಾಡಿಸ್ತಿದ್ದೀರಾ, ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತಂದರೆ 6 ಡೇಸಿಗೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲ ಅಂತಂದರೆ 12th ಡೇ ಅಂತೂ ಆರಾಮಾಗಿ ಗೊತ್ತಾಗುತ್ತೆ ನಿಮಗೆ. ರೆಡ್ ಇಲ್ಲ ಅಂತಂದರೆ ಅದು ಇನ್ಫರ್ಟೈಲ್. ರೆಡ್ ಇದ್ದರೆ ರೆಡ್ಡಾಗಿ ಏನಾರ ಓಡಾಡ್ತಿದ್ರೆ ಒಳಗಡೆ ಹಾರ್ಟ್ ಥರ ಏನಾರ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದು ನೋಡಿದ್ರೇ ಮಾಮೂಲಿ ಮೊಟ್ಟೆ ಹೆಂಗಿರುತ್ತೆ, ಇದು ಯೆಲ್ಲೋ ಕಲರ್ ಇರುತ್ತೆ. ಆ ಯೆಲ್ಲೋ ಕಲರ್ ಒಳಗಡೆ ಒಂದು ರೆಡ್ ಆಗಿರುತ್ತೆ. ಸೊ ಆ ಥರ ಇತ್ತು ಅಂತಂದರೆ ಅದು 100% ಫರ್ಟೈಲ್ ಮೊಟ್ಟೆ. ರೆಡ್ ಇಲ್ಲ ಅಂತಂದರೆ ಅದು ಇನ್ಫರ್ಟೈಲ್ ಮೊಟ್ಟೆ ಆಗಿರುತ್ತೆ. ಓಕೆ ಗೈಸ್, ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಸೊಲ್ಯೂಷನ್ ವಿಡಿಯೋನ ಆಲ್ರೆಡಿ ಮಾಡಿದ್ದೀನಿ, ನೀವು ಹೋಗಿ ನೋಡ್ಬೋದು. ಫರ್ಟಿಲಿಟಿ ಇನ್ಕ್ರೀಸ್ ಮಾಡೋದು ಅಂತ ಕೂಡ ವಿಡಿಯೋ ಮಾಡಿದ್ದೀನಿ. ಇನ್ಫರ್ಟಿಲಿಟಿ ಏನು ಎತ್ತ ಅಂತೆಲ್ಲ ಕೂಡ ವಿಡಿಯೋ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಮಾಹಿತಿ ಕೊಡಬೇಕು ಅಂತ ಅನಿಸ್ತು. ಸೊ ಹಂಗಾಗಿ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅನ್ಕೊತೀನಿ, ಹಾಗೂ ಇಷ್ಟ ಆಗಿತ್ತು ಅಂತ ಅನ್ಕೊತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಲೈಕ್ ಮಾಡೋಕ್ಕಂತ ಸಾಕಷ್ಟು ಜನಕ್ಕೆ ಸಹಾಯ ಆಗುತ್ತೆ. ಜೊತೆಗೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ರೆಡ್ ಕಲರ್ ಬಟನ್ ಅಲ್ಲ, ಇವಾಗ ವೈಟ್ ಆಗಿಬಿಟ್ಟಿದೆ ಸಬ್ಸ್ಕ್ರೈಬ್ ಬಟನು. ಸೊ ವೈಟ್ ಕಲರ್ ಬಟನ್ನು ಜೊತೆಗೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿ ಬೆಲ್ ಬಟನ್ ಓಪನ್ ಆಗುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಂಡು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾ ಹೋಗುತ್ತೆ. ಸಿಗೋಣ ಗೈಸ್ ಮುಂದಿನ ವಿಡಿಯೋಲಿ ಒಂದು ಹೊಸ ಟಾಪಿಕ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.